ಬೆಂಗಳೂರಿನಲ್ಲಿ ಅಗತ್ಯ ಸೇವೆಯ ಸಿಬ್ಬಂದಿಗೂ ಸಿಗ್ತಾ ಇಲ್ಲ ಬಸ್ ಸೇವೆ ಮೆಜೆಸ್ಟಿಕ್ನಲ್ಲಿ ಗಂಟೆ ಗಂಟಲೆ ನಿಂತು ಅಗತ್ಯ ಸೇವಾ ಸಿಬ್ಬಂದಿಗಳು ಕಾಯ್ತಾ ಇದ್ದಾರೆ ಬಸ್ ಸಿಗದೆ ಅಗತ್ಯ ಸೇವಾ ಸಿಬ್ಬಂದಿಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಅಧಿಕಾರಿಗಳ ಜೊತೆ ಸೇವಾ ಸಿಬ್ಬಂದಿಗಳು ಮಾತಿನ ಚಕಮಕಿಯನ್ನ ಕೂಡ ನಡೆಸಿದ್ದಾರೆ ಮೆಜೆಸ್ಟಿಕ್ನಲ್ಲಿ ಗಂಟೆ ಗಂಟಲೆ ಕಾದು ನಿಂತರೂ ಕೂಡ ಅವರಿಗೆ ಬಸ್ಗಳ ವ್ಯವಸ್ಥೆ ಆಗಿಲ್ಲ ಬೆಂಗಳೂರಿನಲ್ಲಿ ಅಗತ್ಯ ಸೇವೆಯ ಸಿಬ್ಬಂದಿಗಳಿಗೂ ಕೂಡ ಬಸ್ ಸೇವೆ ಸಿಗ್ತಾ ಇಲ್ಲ ಬಸ್ ಸೇವೆ ಅಗತ್ಯ ಸೇವೆ ಸಿಬ್ಬಂದಿಗಳಿಗೆ ಸಿಗುತ್ತೆ ಅವರ ಐಡಿ ಕಾರ್ಡ್ ತೋರಿಸಿದ್ರೆ ಸಾಕು ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದು ಆದರೆ ಬಸ್ಗಳೇ ಬರ್ತಿಲ್ಲ ಅಂತಂದ ಮೇಲೆ ಯಾವ ಸೇವೆ ಯಾವ ರೀತಿಯಾಗಿ ಸಿಗುತ್ತೆ ಅನ್ನುವಂತದ್ದೇ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಆಗಿರುವಂತದ್ದು ಅಗತ್ಯ ಸೇವಾ ಸಿಬ್ಬಂದಿಗಳು ಮಾತಿನ ಚಕಮಕಿಯನ್ನ ನಡೆಸಿದ್ದಾರೆ ಅಧಿಕಾರಿಗಳ ಜೊತೆಯಲ್ಲಿ ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು ಅವರು ಕೂಡ ಆಕ್ರೋಶಭರಿತರಾಗಿದ್ದಾರೆ ಎಷ್ಟೊತ್ತು ಅಂತ ಗಂಟೆಗಟ್ಟಲೆ ನಿಂತು ಕಾಯ್ತಿದ್ರೂ ಕೂಡ ಬಸ್ಗಳ ವ್ಯವಸ್ಥೆ ಆಗ್ತಿಲ್ಲ ಅನ್ನುವಂತ ಸಂದರ್ಭದಲ್ಲಿ ಅವರು ಆಕ್ರೋಶ ವ್ಯಕ್ತಪಡಿಸಲೇಬೇಕಾಗುತ್ತೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಪಾಪ ವಯಸ್ಸಾದವರು ಇದ್ದಾರೆ ಅವರಿಗೂ ಕೂಡ ಬಸ್ ಸಿಗದಂತ ಒಂದು ಪರಿಸ್ಥಿತಿ ಎದುರಾಗಿರುವಂತದ್ದು ಅಗತ್ಯ ಸೇವಾ ಸಿಬ್ಬಂದಿಗಳಿಗೆ ಬಸ್ ಸೇವೆಯನ್ನು ಒದಗಿಸ್ತೀವಿ ಅಂದ ಮೇಲೆ ಸಮರ್ಪಕವಾದಂತ ವ್ಯವಸ್ಥೆಗಳನ್ನು ಮಾಡಬೇಕಾಗುತ್ತೆ ಯಾಕೆ ಸಮರ್ಪಕವಾದಂತ ಬಸ್ಗಳ ವ್ಯವಸ್ಥೆ ಆಗ್ತಿಲ್ಲ ಅನ್ನುವಂತದ್ದು ಕೂಡ ಪ್ರಶ್ನೆ ಆಗುತ್ತೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಿಯಾಂಕಾ ಪ್ರಿಯಾಂಕಾ ಅಗತ್ಯ ಸೇವೆಯ ಸಿಬ್ಬಂದಿಗಳಿಗೆ ಬಸ್ ಸೇವೆ ಸಿಗುತ್ತೆ ಅಂತ ಹೇಳಿದ ಮೇಲೆ ಅದನ್ನ ಸಮರ್ಪಕವಾಗಿ ನಿಭಾಯಿಸಬೇಕಾಗುತ್ತೆ ಗಂಟೆಗಟ್ಟಲೆ ಕಾದು ನಿಂತರೂ ಕೂಡ ಬಸ್ಗಳು ಸಿಗ್ತಿಲ್ಲ ಅಂತಂದ್ರೆ ಏನರ್ಥ ಯಾಕೆ ಸಮರ್ಪಕವಾದಂತ ಬಸ್ ಸೇವೆ ಒದಗಿಸ್ಲಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಎಸ್ ಲಿಖಿತ ಏನಂತಂದ್ರೆ ಈಗ ಆಲ್ರೆಡಿ ನಾವು ಸುಮಾರು ದಿನಗಳಿಂದ ಈ ಲಾಕ್ಡೌನ್ ಅಲ್ಲಿ ಇದೀವಿ ಈ ಲಾಕ್ಡೌನ್ ಅಲ್ಲಿ ಈಗಷ್ಟೇ ಕೆಲವು ದಿನಗಳನ್ನ ಈಗ 10 ದಿನಗಳಿಂದ ಲಾಕ್ಡೌನ್ ಸಡಿಲಿಕೆ ಆಗಿರುವಂತದ್ದು ಇದಕ್ಕೂ ಮುಂಚೆ ಅಗತ್ಯ ಸೇವೆಗಳಿಗೆ ಬಸ್ಗಳನ್ನ ಬಿಡಲಾಗಿತ್ತು ಇನ್ನೂ ಕೂಡ ಆ ಸೇವೆ ಇದೆ ಆದ್ರೂ ಕೂಡ ಅಗತ್ಯ ಸೇವೆ ಮಾಡ್ತಿರುವಂತಹ ಸಿಬ್ಬಂದಿಗಳಿಗೂ ಇಲ್ಲಿ ಬಸ್ ಸಿಗ್ತಾ ಇಲ್ಲ ಅನ್ನೋದು ತುಂಬಾನೇ ವಿಪರ್ಯಾಸ ಅಂದ್ರೆ ಯಾಕೆಂತಂದ್ರೆ ಅಲ್ಲಿ ಅವರು ಅಗತ್ಯ ಸೇವೆಗಳಿಗೆ ಮಾಡ್ಬೇಕು ಅಗತ್ಯ ಸೇವೆಗಳು ಮಾಡ್ತಾ ಇರುವಂತ ಸಿಬ್ಬಂದಿಗಳಿಗೆ ತುಂಬಾನೇ ಕಷ್ಟ ಆಗಿರುವಂತದ್ದು ಬೆಳಗ್ಗೆ 9:30 ವರೆಗೂ ಬರ್ತಾರೆ 8 ಗಂಟೆಗೆ ಬರ್ತಾರೆ ಅರ್ಧ ಗಂಟೆ 3/4 ಗಂಟೆ ಆದ್ರೂ ಅವ್ರಿಗೆ ಅಗತ್ಯ ಸೇವೆಗಳು ಮಾಡ್ಬೇಕು ಅವ್ರವ್ರ ಕಚೇರಿಗಳಿಗೆ ಹೋಗ್ಬೇಕು ಅಂತಂದ್ರೆ ಬಸ್ ಸಿಗ್ತಾ ಇಲ್ಲ ಅಲ್ಲಿನ ಅಧಿಕಾರಿಗಳನ್ನ ಕೇಳಿದ್ರೆ ಅವರು ಕೂಡ ನಮ್ಗೆ ಆಗೋದಿಲ್ಲ ನಮ್ಗೆ ಬಸ್ ಇಲ್ಲ ನಮ್ಗೆ ಬಸ್ ಜಾಸ್ತಿ ಕೊಟ್ಟಿಲ್ಲ ಪೂರೈಕೆ ಆಗೋದಿಲ್ಲ ಅನ್ನೋ ಒಂದು ಏನು ಉತ್ತರ ಕೊಡ್ತಾರೆ ಕೇರ್ಲೆಸ್ ಆಗಿರುವಂತಹ ಉತ್ತರ ಕೊಡ್ತಾರೆ ಸೊ ಹೀಗಾಗಿ ಅಲ್ಲಿನ ಜನರು ನಿಂತು ಗಂಟೆಗಟ್ಟಲೆ ಬಿಸಿಲಲ್ಲಿ ನಿಂತು ಅವರು ಕಾಯ್ಬೇಕಾಗಿರುತ್ತೆ ಅಷ್ಟಕ್ಕಾದ್ರೂ ಕೂಡ ಅವರು ಅವ್ರು ಹೇಳೋದೇನು ಅಂತಂದ್ರೆ ನವರಂಗ ಹತ್ರ ಹೋಗ್ತಿರ್ತೀವಿ ಅಲ್ಲೇ ಪಕ್ಕದಲ್ಲಿರುವಂತಹ ಸುಜಾತ ವರ್ಗೂ ಡ್ರಾಪ್ ಕೊಡಿ ಅಂತಂದ್ರು ಕೊಡ್ತಾ ಇರಲ್ಲ ಸೊ ಹೀಗ್ ಕೊಡ್ತಾ ಇಲ್ಲ ಯಾಕೆ ಅಂತಂದ್ರೆ ಅಲ್ಲಿಗೆ ಸ್ಟಾಪ್ ನಿಲ್ಲಿಸಿ ಅಂದ್ರೂ ಕೂಡ ಅವರು ನಿಲ್ಲಿಸ್ತಾ ಇಲ್ಲ ಯಾಕೆಂತಂದ್ರೆ ಅಲ್ಲಿಗೆ ನಾವು ನಿಲ್ಲಿಸೋ ಹಾಗಿಲ್ಲ ಅಂತ ಒಂದು ಮಾತನ್ನ ಹೇಳ್ತಾರೆ ಅಲ್ಲಿನ ಸಿಬ್ಬಂದಿಗಳು ಸೊ ಹೀಗಾಗಿ ಬೇಕಿದ್ರೆ ನೀವು ಬಂದು ನಿಂತು ನಮ್ಮ ಜೊತೆ ನಿಂತು ಬಿಸಿಲಲ್ಲಿ ನಿಂತು ನೋಡಿ ನಮ್ಗೆ ಎಷ್ಟು ಕಷ್ಟ ಆಗ್ತಿದೆ ಅಂತ ಅಲ್ಲಿ ನಾವು ಸೇವೆ ಮಾಡ್ಬೇಕು ನಾವು ಅಗತ್ಯ ಸೇವೆಗಳಿಗೆ ಅಂತ ಇರುವಂತಹ ಬಸ್ಗಳಿಗೂ ನಾವು ಸೇವೆ ಮಾಡುವವರೆಗೂ ನಮ್ಗೆ ಬಸ್ ಇಲ್ಲ ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ ಸೊ ಹೀಗಾಗಿ ನೀವು ಜೊತೆಗಿದ್ದು ನೀವು ಅಗತ್ಯ ಸೇವೆಗಳಿಗೆ ಮಾಡೋಕೆ ನೀವು ಇದ್ದೀರಾ ನಮಗೂ ಸಹಕರಿಸಿ ಅಂತ ಮನವಿ ಮಾಡ್ಕೊಂಡ್ರು ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಲಿಖಿತ ಎಸ್ ಧನ್ಯವಾದ ಪ್ರಿಯಾಂಕಾ ಮಾಹಿತಿಗಾಗಿ We'll be right back.